ನಮಸ್ತೆ ಅಹೋರಾತ್ರ ಸರ್, ನಾನು ಶಿವಕುಮಾರ ಸ್ವಾಮಿ. ನನಗೆ ಒಂದು ಡೌಟ್ ಇದೆ. ಹಿಂದಿನ ಕಾಲದಲ್ಲಿ ಅಂದರೆ ರಾಮಾಯಣ ಮಹಾಭಾರತದಲ್ಲೆಲ್ಲ ನಾನು ಒಂದು ಬಾಣನ ಪಾಶುಪತ ಅಸ್ತ್ರವಾಗಿ ಕನ್ವರ್ಟ್ ಮಾಡೋದು ಅಥವಾ ಬೇರೆ ಯಾವುದಾದ್ರು ಅಸ್ತ್ರವಾಗಿ ಕನ್ವರ್ಟ್ ಮಾಡಲಿಕ್ಕೆ ಮಂತ್ರನ 10 ಲಕ್ಷ ಸತಿ ಜಪಿಸ್ಬೇಕು ಅಂತ ರೆಫರೆನ್ಸ್ ಇದೆ. ಒಂದು ಅದನ್ನು ಹೆಂಗೆ ಇದು ಮಾಡ್ತಿದ್ರು ಅಂದರೆ, ಈಗ ಯುದ್ಧ ಭೂಮಿಯಲ್ಲಿ ನಿಂತ್ಕೊಂಡು 10 ಲಕ್ಷ ಸತಿ ಜಪಿಸ್ಬೇಕು ಅಂದರೆ ಹೇಗೆ ಸಾಧ್ಯ ಆಗ್ತಿತ್ತು? ಅದಕ್ಕೇನಾದರೂ ಇದೆಯಾ? ಈ ಡೌಟ್ ತುಂಬ ದಿನದಿಂದ ನನಗಿದೆ, ಅದಕ್ಕೆ ಇವತ್ತು ಕೇಳ್ತಾ ಇದ್ದೀನಿ. ಅದರದ್ದು ಏನು ಒಳ ಅರ್ಥ ಏನು, ಅದು ಹೆಂಗೆ ಇದು ಮಾಡಬೇಕು, ಏನಾದರೂ ಒಂದು ಐಡಿಯಾ ಹೇಳಿದರೆ ಸ್ವಲ್ಪ ನನ್ನ ತಲೆ ಇಲ್ದಿರೋ ಡೌಟ್ಗೊಂದು ಇದು ಸಿಗುತ್ತೆ ಅಂತ. ಅಪಿ ಶಿವು, ಮೊದಲನೇದಾಗಿ ಜಪಕ್ಕೂ ಅಸ್ತ್ರಕ್ಕೂ ಸಂಬಂಧ ಇಲ್ಲ ಬಂಗಾರ. ಶಸ್ತ್ರ ಮತ್ತು ಶಾಸ್ತ್ರಗಳಿಗೆ ಜಪದಿಂದ ಪ್ರಯೋಜನ ಇಲ್ಲ. ಜಪ ಭಗವಂತನನ್ನು ಪಡೆಯಲು ಮಾತ್ರ, ಅಂದರೆ ನಮ್ಮನ್ನು ನಾವು ಹಿಡಿತದಲ್ಲಿಟ್ಟುಕೊಳ್ಳಲು, ಭಗವಂತನನ್ನು ಪಡೆಯಲು ಸಾಧ್ಯ ಮಾಡುತ್ತೆ. ಜಪದಿಂದ ಯಜ್ಞ ಆಗುತ್ತೆ. ಜಪನ ತಿರುಗಿಸಿ ನೋಡಿದ್ರೆ ಪ ಮತ್ತು ಜ ಪೂಜೆ ಆಗುತ್ತೆ ಅಷ್ಟೆ. ಜಪ ಮಾಡೋಕ್ಕಾಗದವರು ಪೂಜೆ ಮಾಡಲಿ, ಪೂಜೆಗಿಂತ ಶ್ರೇಷ್ಠವಾದದ್ದು ಜಪ. ಜಪಾನಾಂ ಯಜ್ಞಾನಾಂ ಜಪಯಜ್ಞೋಸ್ಮಿ, ಯಜ್ಞಗಳಲ್ಲೇ ಸರ್ವಶ್ರೇಷ್ಠ, ಯಜ್ಞಗಳಲ್ಲೇ ಶ್ರೇಷ್ಠ. ಶಾಸ್ತ್ರಗಳಲ್ಲಿ ಶಸ್ತ್ರಗಳಲ್ಲಿ ಶ್ರೇಷ್ಠವಾದದ್ದು ಜಪ. ಇಲ್ಲಿ ಜಪ ಮತ್ತು ಶಾಸ್ತ್ರ ಶಸ್ತ್ರಗಳನ್ನು ನೀನು ಕೂಡಿಸಿದೀಯ, ತಪ್ಪು. ಯುದ್ಧಕಾಲೇ ಶಸ್ತ್ರಾಭ್ಯಾಸ, ಅಂದರೆ ಯುದ್ಧ ಕಾಲದಲ್ಲಿ ಪುಸ್ತಕ ಓದಿಕೊಂಡು ಅಸ್ತ್ರನ ಬಿಡೋದಕ್ಕಾಗೋದಿಲ್ಲ. ಅಸ್ತ್ರ ಅಂದರೆ ಬಾಣದಿಂದ ಬಿಡೋದಾಗಿರಲಿಲ್ಲ, ಪಾಶುಪತ ಅಸ್ತ್ರ ಅದು ಎಲ್ಲರೂ ತುಂಬ ಅಪಾರ್ಥ ಮಾಡಿಕೊಳ್ಳಲಾಗಿದೆ. ಪ್ರತಿಯೊಂದು ಅಸ್ತ್ರವನ್ನು ಬಾಣದಿಂದನೇ ಬಿಡಬೇಕು ಅಂತೇನಿಲ್ಲ. ಓಕೆ, ಬಾಣದಿಂದ ಬಿಡಬಹುದು. ಇವಾಗ ನೋಡಿ, ಯಾವುದೇ ಬಾಂಬ್ ಆಗಲಿ, ಹೈಡ್ರೋಜನ್ ಬಾಂಬ್ ಆಗಲಿ, ಅಟಾಮಿಕ್ ಬಾಂಬ್ ಆಗಲಿ, ಯಾವುದೇ ಬಾಂಬ್ ಒಂದು ಮಿಸೈಲಲ್ಲಿ ಬಿಡ್ತಾರೆ, ಅಂದರೆ ರಾಕೆಟಲ್ಲಿ ಬಿಡ್ತಾರೆ, ಅದು ಹೋಗುವ ತಲುಪುವ ಜಾಗದಲ್ಲಿ ಅದು ಬ್ಲಾಸ್ಟ್ ಆಗಲಿ ಅಂತ. ಆ ಪರ್ಪಸ್ಗೆ ಏನಾದರೂ ಬಾಣ ಬಳಸ್ತಾ ಇದ್ರಷ್ಟೇ. ಬಾಣದ ಕೊನೆಯಲ್ಲಿ ಅಸ್ತ್ರ ಇರೋದು, ಆ ಅಸ್ತ್ರಕ್ಕೆ ಒಂದು ಫಾರ್ಮುಲಾ ಇರೋದು. ಆ ಫಾರ್ಮುಲಾನ ಹುಡುಕಿ ಹುಡುಕಿ ಹೋಗ್ತಾನೆ ಅರ್ಜುನ, ನೀನು ಪಾಶುಪತ ಅಸ್ತ್ರ ಅಂತ ಹೇಳಿದ್ದಕ್ಕೆ ಹೇಳಿದ್ದು. ಈ ಅಸ್ತ್ರ ಒಂದಿದೆ, ಇದು ಹುಡುಕ್ಬೇಕು, ಯಾರ ಹತ್ರ ಇದೆ ಗೊತ್ತಿಲ್ಲ ಅಂತ ಹೇಳಿ ಅವನು ದಕ್ಷಿಣ ಭಾರತ ಎಲ್ಲ ಹುಡುಕ್ತಾನೆ. ಹುಡುಕಿ ಹುಡುಕಿ ಹೋಗಿ ಕೃಷ್ಣಾ ನದಿಯ ದಂಡೆಯಲ್ಲಿರುವಂತಹ ಇಂದ್ರಕೀಲ ಪರ್ವತದವರೆಗೂ ಹೋಗ್ತಾನೆ. ಎಲ್ಲಿ ನೋಡಿದ್ರು ಯಾರು ಸಿಕ್ಕಿದ್ರು ಪಾಶುಪತ ಅಸ್ತ್ರ ತಿಳಿದಿರೋರು, ಗೊತ್ತಾ ನಿಮಗೆ, ಗೊತ್ತಾ ನಿಮಗೆ ಅಂತ ಹೋಗ್ತಾನೆ. ಅಲ್ಲಿ ಇವನ ಅಸ್ತ್ರದಿಂದ ಒಂದು ಬೇಟೆ ಆಡ್ತಾನೆ ವರಾಹವನ್ನು. ಅದೇ ವರಾಹಕ್ಕೆ ಇನ್ನೊಂದು ಅಸ್ತ್ರ ಬಿದ್ದಿರುತ್ತೆ, ಅದು ತುಂಬ ಶಾರ್ಪ್ ಆಗಿರುತ್ತೆ. ಅಲ್ಲಿ ದಂಪತಿಗಳಿಬ್ಬರು ಇರ್ತಾರೆ. ಆ ದಂಪತಿಗಳು ಎಲ್ಲ ವಿದ್ಯೆಯನ್ನು ಅರಿತಿದ್ದ ಆ ಪತಿ ಆಕೆಯೊಡನೆ ಬೇಡನಾಗಿ ಆ ಇಂದ್ರಕೀಲ ಪರ್ವತದಲ್ಲಿ ನೆಲೆಸಿರ್ತಾನೆ. ಅವನು ಯಾವುದೇ ರಾಜ ಆಗಿರಲ್ಲ, ಬಟ್ ಅವನು ಎಲ್ಲ ವಿದ್ಯೆಗಳನ್ನು ಅನುಭವದಿಂದ ಜನ್ಮಾಂತರದಿಂದ ಪಡೆದಿರ್ತಾನೆ. ಹಾಗಾಗಿ ಅವರಿಬ್ಬರಿಗೂ ಅರ್ಜುನ ಇಷ್ಟ ಆಗ್ತಾನೆ. ಇಷ್ಟ ಆಗಿ ಅವನಿಗೆ ಗೊತ್ತಿರುತ್ತೆ ಈ ಪಾಶುಪತ ಅಸ್ತ್ರ ಅಂತ. ಅವನು ಅರ್ಜುನನಿಗೆ ಅದನ್ನು ಕಲಿಸ್ತಾನೆ ಹೇಗೆ ಮಾಡೋದು ಅಂತ. ಆ ಕಲಿಸುವಿಕೆಯನ್ನು, ಆ ಗೌರವಕ್ಕೆ ಅರ್ಜುನ ಅವರನ್ನು ಸಾಕ್ಷಾತ್ ಶಿವ ಪಾರ್ವತಿ ಅಂತ ಹೇಳೋದ್ರಿಂದ ಅಲ್ಲಿ ಶಿವನೇ ಬಂದ ಅಂತ ಕಥೆಗಳು ಹೇಳುತ್ತೆ. ಎಲ್ಲರೊಳಗೂ ಶಿವ ಇರ್ತಾನೆ. ಶಿವನಿರದ ಜಾಗವಲ್ಲಿ ನಮಗೆ ಕೊಟ್ಟವರೆಲ್ಲ ಶಿವರೇ. ನಮ್ಮ ಹತ್ರ ಆದಿಭಿಕ್ಷು ಅವನು, ಬೇಡನಾಗಿದ್ದ ಅದರಿಂದ ಶಿವಸ್ವರೂಪಿ, ನಿರಾಭರಣನಾಗಿದ್ದ. ಹಾಗೆ ದಕ್ಷಿಣದ ಕಾಡುಗಳಲ್ಲಿ ಅನೇಕ ಸಾಹಸಿಗಳಿದ್ದರು. ಅರ್ಜುನನಿಗೆ ಆಶ್ಚರ್ಯ ಆಗುತ್ತೆ, ಇಷ್ಟೆಲ್ಲ ವಿದ್ಯೆ, ಧನುರ್ವಿದ್ಯೆಗಳನ್ನು ಕಲ್ತಿದ್ದೀನಿ ನಾನು, ರಾಜಮಹಲ್ಲುಗಳಲ್ಲಿ ಬೆಳೆದಿದ್ದೀನಿ, ಆದರೆ ಇವರು ಕಾಡುಗಳಲ್ಲಿದ್ದೆ ಇಷ್ಟು ಸಾಧನೆ ಮಾಡಿದ್ದಾರೆ ಅಂತ. ಹಾಗೆ ಪಡೆದ ವಿದ್ಯೆಯೇ ಪಾಶುಪತಾಸ್ತ್ರ. ಆ
ಪಾಶುಪತ ಅಸ್ತ್ರ ತುಂಬ ಶಕ್ತಿಶಾಲಿಯಾದಂಥ ಅಸ್ತ್ರ. ಅದಕ್ಕೆ ಯಾವ ಯಾವ ರಾಸಾಯನಿಕಗಳು ಬಳಸಬೇಕು, ಯಾವ ಯಾವ ವೈಜ್ಞಾನಿಕ ವಿಧಾನ ಬಳಸಬೇಕು, ಅದು ಎಷ್ಟು ಇರಬೇಕು, ಅದನ್ನು ಹೇಗೆ ಬಳಸಬೇಕು, ಎಲ್ಲಿ ಬಳಸಬೇಕು, ನಮ್ಮಲ್ಲಿ ಸಂಯಮ ಎಷ್ಟಿರಬೇಕು, ಅದನ್ನೆಲ್ಲ ಕಲ್ತ್ಕೋತಾನಲ್ಲಿ. ಅದನ್ನು ಇಂದ್ರಕೀಲ ಪರ್ವತದಲ್ಲಿ ಇವತ್ತಿಗೂ ಕನಕದುರ್ಗಾ ದೇವಿ ಅಂತ ಅಲ್ಲಿ ಅಲ್ಲಿ ಗ್ರಾಮ ದೇವತೆ ಇದೆ. ಆ ಪಾಶುಪತಾಸ್ತ್ರ ಪಡೆದ ಆ ಕೃಷ್ಣಾ ನದಿಯ ದಂಡೆಯಲ್ಲಿರುವ ಇಂದ್ರಕೀಲ ಪರ್ವತದ ಕ್ಷೇತ್ರವನ್ನು ವಿಜಯವಾಡ ಅಂತ ಕರೀತಾರೆ. ಅಷ್ಟೇ ವಿನಃ ಅಸ್ತ್ರಗಳಿಗೂ ಜಪಕ್ಕೂ ಸಂಬಂಧ ಇಲ್ಲ. ಜಪ ಅಂದರೆ ಒಂದು ಯಜ್ಞ. ಓಕೆ, ಅವನು ಹೋಗ್ತಾನೆ, ಹುಡುಕ್ತಾನೆ, ಎಲ್ಲಿ ಸಿಕ್ಕವ್ರನ್ನೆಲ್ಲ ಕೇಳ್ತಾನೆ, ಮೈ ಮರೆತು ಬಿಟ್ಟಿರ್ತಾನೆ ಆ ಅಸ್ತ್ರ ಹುಡುಕಿ ತರ್ತೀನಿ ಅಂತ, ಕಡೆಗೆ ಹುಡುಕಿ ತರ್ತಾನೆ. ಹೀಗೆ ಅಸ್ತ್ರಗಳನ್ನು ಪಡೆಯುವ ವಿಧ, ನಿನ್ನ ಹತ್ರ ಒಂದು ವಿದ್ಯೆ ಇದೆ, ಅದು ಜಪದಿಂದ ಬರೋದಿಲ್ಲ. ನಿನ್ನ ಮನವೊಲಿಸಿ, ನಿನ್ನ ಮನೆಯಲ್ಲಿದ್ದು ನಿನ್ನ ಮನೆಯ ಪಾತ್ರೆ ತೊಳೆದು ನಿನ್ನ ಮನಸ್ಸನ್ನು ಗೆದ್ದು ನಿನಗೆ ನಾನು ಒಳ್ಳೆಯವನು ಅನ್ನಿಸ್ಕೊಂಡಾಗ ನಿನ್ನಲ್ಲಿರೋ 26-30 ವರ್ಷದ ಸಾಧನೆನ ಇನ್ನೊಬ್ಬರಿಗೆ ದಾರ ಎರಿತಿಲ್ಲ, ದಾರೆ ಅದು ಅಸ್ತ್ರ ಅಂತ ಕರೀತಾರೆ. ಅಷ್ಟೇ, ಮ್ಯಾಜಿಕ್ ಅಲ್ಲ ಅದು. ಬಾಣ ಬಿಲ್ಲುಗಳನ್ನು ಒಂದು ಮಿಸೈಲ್ ಥರ ಬಳಸ್ತಿದ್ರು ಟಾರ್ಗೆಟ್ಗೆ ರೀಚ್ ಮಾಡಿಸೋದಕ್ಕೆ ಅಸ್ತ್ರವನ್ನು. ಅಸ್ತ್ರ ಬಾಣದ ಕೊನೆಯಲ್ಲಿ ಅಥವಾ ಬುಡದಲ್ಲಿ ಕಟ್ಟಿರ್ತಿದ್ರು. ಇಷ್ಟೇ ಕಣ, ಧನ್ಯವಾದ. ಅಹೋರಾತ್ರ. ಥ್ಯಾಂಕ್ ಯು ಅಹೋರಾತ್ರ ಸರ್.